ಬನ್ನಿ ಬನ್ನಿ, ನೀವು ಯಾವಾಗ ಹೇಳ್ತೀರೋ ಅಷ್ಟು ನಿಮ್ಮ ಸ್ವಾಧೀನ. ಪ್ರಾರಂಭ ಮಾಡಿದ್ರೆ ಬರ್ತಾರೆ. ಸ್ಟಾರ್ಟ್ ಮಾಡಿ. ಇನ್ನೂ ಬರ್ತಾ ಇದೆ, ಬನ್ನಿ. ಇಲ್ಲ ಇದ್ರೆ ಹತ್ತಿರ ಹಾಕಿಸಿ. ಇಲ್ಲಿ ಇದ್ರೆ ಚಾರ್ಜ್ ಅಲ್ಲ. ಸ್ವಲ್ಪ ಈ ಕಡೆ ಬನ್ನಿ ಎಲ್ಲಪ್ಪ, ಯಾಕಂದ್ರೆ ಅವ್ರಿಗೆ ಅಡ್ಡ ಬರ್ತದೆ. ಇಲ್ಲಿ ಕೂರಿಸಿ ಅವ್ರನ್ನ, ಬೇಕಾದ್ರೆ ಬನ್ನಿ ಇಲ್ಲಿ ಬನ್ನಿ. ಆತ್ಮೀಯ ಬೆಳಗಾವಿ ಎಲ್ಲ ಮಾಧ್ಯಮದ ಮಿತ್ರರೇ, ಇವತ್ತು ನಮ್ಮ ಬೆಳಗಾವಿ ಕಾಂಗ್ರೆಸ್ ಕಚೇರಿಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿ ಮಾತನಾಡಲಿಕ್ಕೆ ನಮ್ಮ ಕರ್ನಾಟಕದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಮಾಜಿ ಕೇಂದ್ರ ಸಚಿವರು, ಖ್ಯಾತ ಸಾಹಿತಿಗಳು ಆದಂಥ ಸನ್ಮಾನ್ಯ ಶ್ರೀ ವೀರಪ್ಪ ಮೊಯ್ಲಿ ಸಾಹೇಬರು ಬಂದಿದ್ದಾರೆ. ಅವ್ರನ್ನ ನಾನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿ ನಮ್ಮ ಬೆಳಗಾವಿ ಉತ್ತರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಶೇಖರ್ ಅವರಿದ್ದಾರೆ, ಅವ್ರನ್ನೂ ಸ್ವಾಗತ ಮಾಡ್ತೇನೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಇನ್ನೋರ್ವ ಮಾಜಿ ಸಚಿವರು, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಶ್ರೀ ಅಭಯ್ ಚಂದ್ರ ಜೈನ್ ಅವರು ಬಂದಿದ್ದಾರೆ, ಅವ್ರನ್ನೂ ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿ ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳನ್ನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸಿ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ನಾನು ಮಾನ್ಯ ಮೊಯ್ಲಿ ಸಾಹೇಬರಲ್ಲಿ ಕೇಳ್ಕೊಳ್ತೇನೆ. ಎಲ್ರಿಗೂ ನಮಸ್ಕಾರ. ಈಗ ನಮ್ಮ ಅಧ್ಯಕ್ಷರು, ನಮ್ಮ ಶಾಸಕರು ಮತ್ತು ಮಾಜಿ ಮಂತ್ರಿಗಳು ಮತ್ತು ಮಾಜಿ ಮಂತ್ರಿಗಳಾದಂಥ ಮುಡುವಿಜಿಯಿಂದ ಬಂದಂಥ ಅಭಯ ಚಂದ್ರ ಇವರೆಲ್ಲ ಇದ್ದಾರೆ, ಮತ್ತು ನಿಮಗೂ ಕೂಡ ನಮಸ್ಕಾರ. ಈ ಏನು ಸ್ವಲ್ಪ ಜೋರು ಆಗ್ತದೆ ಮಾತಾಡ್ತಾರೆ. ಆಯ್ತು ಮಾತಾಡ. ಈಗ ಈ ಚುನಾವಣೆ 2024 ಇದು ಬಹುಶಃ ರಾಷ್ಟ್ರದ ಇತಿಹಾಸದಲ್ಲಿ ಒಂದು ಮಹತ್ವದ ಮತ್ತು ಹೊಸ ಪರಿವರ್ತನೆಗೆ ದಾರಿ ಮಾಡಿಕೊಳ್ಳತಕ್ಕಂಥ ಒಂದು ಚುನಾವಣೆ ಆಗ್ತದೆ ಎಂಬ ಒಂದು ಭಾವನೆ ನಮ್ಮೆಲ್ಲರದ್ದು, ಇಡೀ ದೇಶದ್ದು ಕೂಡ. ಯಾಕೆಂದರೆ ಮುಂದೆ ಬರತಕ್ಕಂಥ ಚುನಾವಣೆಯ ಸ್ವರೂಪವೇ ಬೇರೆ ಇರುತ್ತೆ. ಇವರೇ ಅಧಿಕಾರ ಮುಂದುವರಿಸ್ಕೊಂಡು ಹೋದರೆ ಮೋದಿ, ಅದು ಒಂದು ಚುನಾವಣೆ ಒಂದು ದೇಶ. ಅಂದರೆ ಪಂಚಾಯತ್ ಚುನಾವಣೆ, ತಾಲೂಕು ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ, ಕಾರ್ಪೊರೇಷನ್, ಮುನ್ಸಿಪಾಲಿಟಿ, ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ, ಇದೆಲ್ಲ ಒಂದೇ ಸಾರಿ ನಡೀಬೇಕು. ಈಗ ಹಿಂದೆ ನಾವು ಕಾಂಗ್ರೆಸ್ನಲ್ಲಿರುವಾಗ 2014 ಅದಕ್ಕಿಂತ ಮೊದಲೆಲ್ಲ 20 ಲೋಕಸಭಾ ಚುನಾವಣೆ ಒಂದೇ ತೆಗೆದುಕೊಂಡ್ರೆ 20 ನಾಮಪತ್ರ ಫಲಿತಾಂಶ 20 ಬರ್ತಾ ಇದೆ. ಈಗ ಮಾರ್ಚ್ನಲ್ಲಿ ಚುನಾವಣೆ ಘೋಷಣೆ ಆಗಿದೆ. ಫಲಿತಾಂಶ ಬರುವುದು ಯಾವಾಗ? ಜೂನ್ 4 ಫಲಿತಾಂಶ ಬರ್ತಾ ಇದೆ. ಅಂದರೆ ಎಷ್ಟು 3 ಮಾರ್ಚ್, ಏಪ್ರಿಲ್, ಮೇ, ಜೂನ್, 3.5 ಈಗ ಇಷ್ಟು ಎಲ್ಲ ತಂತ್ರಜ್ಞಾನ ಮುಂದುವರಿಯುವಂಥ ಕಾಲದಲ್ಲಿ, ಅದು ಕೂಡ EVM ಬಂದಂಥ ಕಾಲದಲ್ಲಿ, ಈಗ 3 ಚುನಾವಣೆಗೆ ಬರ್ತದೆ ಅಂತೇಳಿದರೆ ಏನು ಈಗ ಇವತ್ತು ECಗೆ ಯಾಕೆ ಮಾಡ್ತಾಯಿದ್ದಾರೆ? ಅದು ಬಹುಶಃ ಅವರ ಉದ್ದೇಶ ಭಾಳ ಸ್ಪಷ್ಟ ಇದೆ. ನರೇಂದ್ರ ಮೋದಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಎಲ್ಲ ಕಡೆಯೂ ಚುನಾವಣಾ ಪ್ರಚಾರ ಮಾಡಬೇಕು. ಅವರ ತಲೆಯಲ್ಲಿ ಮೋದಿಯವರು ಮೋಡಿ ಮಾಡತಕ್ಕಂಥ ಒಂದು ಶಕ್ತಿ ಇದೆ. ಅವರು ಇಲ್ಲಿ ಹೋದರೆ ಜನ ಅವರಿಗೆ ಓಟ್ ಕೊಡ್ತಾರೆ, ಪಕ್ಷಕ್ಕಲ್ಲ. ಈ ಭಾವನೆ ಇವತ್ತು ಬಂದಿದೆ. ಹಾಗಾದರೆ ಆಲೋಚನೆ ಮಾಡಿ, 2029 ನೆಕ್ಸ್ಟ್ ಎಲೆಕ್ಷನ್ 2029 ಬಂದಾಗ
ಈ ದೇಶದ ಚುನಾವಣೆ ಗತಿ ಏನಾಗ್ತದೆ ಅಂತೇಳಿ. ಎಲ್ಲ ಒನ್ ನೇಷನ್ ಒನ್ ಎಲೆಕ್ಷನ್, ಒಂದು ವರ್ಷ ಆದರೂ ಖಂಡಿತ ತಗೊಳ್ತಾರೆ ಅಥವಾ ಚುನಾವಣೆ ಮಾಡದೇ ಇರ್ಬೋದು. ಈ ಸರಿ ಟಾಸ್ಕ್ ವಿಚ್ ಈಸ್ ಇಂಪಾಸಿಬಲ್ ಟು ಪರ್ಫಾರ್ಮ್, ಇದು ನಿಜವಾಗಿ ಯೋಚನೆ ಮಾಡಬೇಕಾದಂಥ ಒಂದು ಗಂಭೀರವಾದಂಥ ವಿಚಾರ ಅಂತೇಳಿ ಹೇಳಬೇಕಾಗ್ತದೆ. ಈತನ್ಮಧ್ಯೆ ಇವತ್ತು ಜನರಿಗೆ ಒಂದು ರೀತಿಯ ನಿರಾಶೆ ಬಂದಿದೆ. ಅನೇಕ ಅಪ್ಪಾದೊರೆ ಅಂತೇಳಿ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ವಿದ್ವಾಂಸ ಹೇಳ್ತಾ ಇದ್ದಾನೆ, ನಮ್ಮ ದೇಶದಲ್ಲಿ ಈಗ ಡೆಮೋಕ್ರಸಿ ಮೇಲೆ ವಿಶ್ವಾಸ ತಪ್ತಾ ಇದೆ ಅವನ ವರದಿ. ಅದರ ಪ್ರಕಾರ ಅಂದರೆ ಡೆಮೋಕ್ರಸಿಯಲ್ಲಿ ನಿರಾಶೆ ಬಂದಿದೆ ಜನರಿಗೆ. ಅದೇ ಪ್ರಕಾರ ಮತ್ತೊಂದು ಪ್ಯೂ ಅಂತೇಳಿ ಅಂತಾರಾಷ್ಟ್ರೀಯ ಸಂಸ್ಥೆ ಅವರು ಸರ್ವೆ ಮಾಡ್ತಾರೆ, ಸರ್ವೆ ಮಾಡಿ ಅದರಲ್ಲಿ ಇರತಕ್ಕಂಥ 80% ಸರ್ವೆ ಮಾಡಿದಂಥ ಜನ ಏನು ಅಭಿಪ್ರಾಯಪಟ್ಟರು ನಮ್ಮ ದೇಶದಲ್ಲಿ, ಜನರು ಈ ಆಡಳಿತಗಿಂತಲೂ ಪ್ರಜಾಪ್ರಭುತ್ವದಲ್ಲಿ ಫೇಲ್ಯೂರ್ ಆಗಿದೆ, ಪ್ರಜಾಪ್ರಭುತ್ವ ವೈಫಲ್ಯತೆ ಬಂದಿದೆ, ಅಂದರೆ ಅಗೇನ್ ಡೆಮೋಕ್ರಸಿಯಲ್ಲಿ ಒಂದು ರೀತಿಯ ಜಿಗುಪ್ಸೆ ಬಂದುಬಿಟ್ಟಿದೆ. ಅದರಿಂದ ಮಿಲಿಟರಿ ರೂಲ್ ಬಯಸ್ತಾರೆ ಅಂತೇಳಿ ಕೂಡ, ಇದರ ಬದಲಾಗಿ ಮೋದಿಯವರ ಆಡಳಿತದ ಬದಲಾಗಿ ಜನರ ಮಿಲಿಟರಿ ರೂಲ್ ಬಯಸ್ತಾ ಅಂತೇಳಿ ಪ್ಯೂ ಅಂತೇಳಿ ಒಂದು ಸಂಸ್ಥೆ ನಮ್ಮ ಯಾದವ್ರದ್ದು ಪರಿಚಯ ಇದೆಲ್ಲ, ಅವರು ಅಭಿಪ್ರಾಯ ಅದು ಒಂದು ಅಭಿಪ್ರಾಯ ಬರ್ತಾ ಇದೆ. ಈ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಒಂದು ರೀತಿಯಲ್ಲಿ ಜಿಗುಪ್ಸೆ ನರೇಂದ್ರ ಮೋದಿ ಆಡಳಿತ. ನಿಮ್ಗೆ ಗೊತ್ತಿರ್ಬೋದು ನಮ್ಮ ಎಲ್ ಕೆ ಅದ್ವಾನಿ ಮತ್ತು ವಾಜಪೇಯಿ ಅವರು ಒಂದು ಮಾತು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ನೇಷನ್ ಫಸ್ಟ್ ಪಾರ್ಟಿ ನೆಕ್ಸ್ಟ್ ಸೆಲ್ಫ್ ಲಾಸ್ಟ್ ಅಂತ. ಈಗ ಅದು ತಿರುಗುಮುರುಗಾಗಿದೆ, ಈಗ ಸೆಲ್ಫ್ ಫಸ್ಟ್ ಪಾರ್ಟಿ ನೆಕ್ಸ್ಟ್ ಲಾಸ್ಟ್ ನೇಷನ್, ಈ ರೀತಿಯ ಭಾವನೆ ಒಪ್ತೀರಾ ನೀವು? ಹೌದು, ಅವ್ರು ಹೋಗ್ತಾ ಮೋದಿ ಫಸ್ಟ್.